ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಸಿನಿ ಭಾವ ಜಗತ್ತು ಇವತ್ತು ಪ್ರಸ್ತುತಪಡಿಸ್ತಾ ಇದ್ದೀವಿ. ಅದು ಒಂದು ವಿಶೇಷ ಗೀತೆ. ಅದು ಈ ಬೆಂಗಳೂರಿನ ಬಗ್ಗೆ ಬರೆದಿರುವಂಥ ಗೀತೆ. ಸಿನಿಮಾದಲ್ಲಿ ಬಹುಶಃ ಇದೊಂದೇ ಗೀತೆ ಇರಬೇಕು ಅನಿಸುತ್ತೆ. ಇದನ್ನು ಬಹಳ ಸವಿಸ್ತಾರವಾಗಿ ಬಹಳ ಚೆನ್ನಾಗಿ ಬರೆದಿದ್ದಾರೆ. ಬರೆದವರು ಸಿ ವಿ ಶಿವಶಂಕರ್. ಇದು ಮನೆ ಕಟ್ಟಿ ನೋಡು ಎನ್ನುವಂಥ ಸಿನಿಮಾದಿದು. ಈ ಸಿನಿಮಾ 1965ರಲ್ಲಿ ತೆರೆ ಕಂಡಿತು. ಇದನ್ನು ಸಿ ವಿ ಶಿವಶಂಕರ್ ಅವರು ಈ ಹಾಡನ್ನು ಬರೆದಿದ್ದಾರೆ ಮತ್ತು ಚಿತ್ರಕಥೆ ಸಂಭಾಷಣೆ ಎಲ್ಲ ಅವರೇ ಬರೆದಿರೋದು. ಆ ಸಿನಿಮಾಗೆ 65ರಲ್ಲಿ ತೆರೆ ಕಂಡಂಥ ಮನೆ ಕಟ್ಟಿ ನೋಡು. ಬೆಳೆದಿದೆ ನೋಡ ಬೆಂಗಳೂರು ನಗರ, ಸಂಸ್ಕೃತಿ ಕಲೆಗಳ ಹೆಮ್ಮೆಯ ನಗರ ಅಂತ ಹೇಳ್ತಾರೆ. ಕೈಗಾರಿಕೆಗಳ ವ್ಯಾಪಕ ನಗರ ಅಂತಲೂ ಹೇಳ್ತಾರೆ. ಇದನ್ನೆಲ್ಲ ಆ ಹಾಡಿನಲ್ಲಿ ಸಿ ವಿ ಶಿವಶಂಕರ್ ಅವರು ಬರೆದಿದ್ದಾರೆ. ತುಂಬ ಚೆನ್ನಾಗಿ ಬರೆದಿದ್ದಾರೆ. ಹಾಡನ್ನ ಒಂದು ಏನೋ ಸಂಗೀತ ಸಂಯೋಜನೆ ಆರ್ ರತ್ನ ಅವ್ರು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ನಾವು ಬೆಂಗಳೂರು ಅಂತ ನಾವು ಅಂದ್ಕೊಂಡಾಗ ಒಂದಷ್ಟು ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಂಕ್ಷಿಪ್ತವಾಗಿ ಹೇಳೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಮೊದಲನೇದಾಗಿ ಗಂಗರು ಬೆಂಗಳೂರನ್ನ ಆಳಿದ್ರು. ನಂತರ ಕೆಲವು ಭಾಗ ಚೋಳರು ಆಳಿದ್ರು, ಹೊಯ್ಸಳರು ಆಳಿದ್ರು. ವಿಜಯನಗರದ ಸಂಸ್ಥಾನದ ಅಧೀನದಲ್ಲಿದ್ದ ಕೆಂಪೇಗೌಡರು ಬೆಂಗಳೂರನ್ನು ಹೊಸದಾಗಿ ಒಂದು ರೀತಿ ನಿರ್ಮಾಣ ಮಾಡಿದ್ರು. ಅದಾದ ನಂತರ ಮೊಘಲರು ಸ್ವಲ್ಪ ದಿವಸ ಆಳಿದ್ರು, ಮರಾಠರು ಸ್ವಲ್ಪ ದಿವಸ ಆಳಿದ್ರು. ಹಾಗೆ ಟಿಪ್ಪು ಸುಲ್ತಾನ್ ಮತ್ತು ಹೈದರಾಲಿ ಸ್ವಲ್ಪ ದಿವಸ ಇದ್ದರು. ಕಡೆಗೆ ಮೈಸೂರು ಅರಸರ ಕೈಯಲ್ಲಿ ಬೆಂಗಳೂರು ಹೋಯಿತು. ಒಟ್ಟಾರೆ ಹೇಳಬೇಕು ಅಂದರೆ ಇತಿಹಾಸ ಬಹಳ ವಿಶಾಲವಾಗಿದೆ. ಇದು ನಾವು ಬೆಂಗಳೂರು ಅಂತ ನಾವು ಅಂದ್ಕೊಂಡಾಗ ಒಂದಷ್ಟು ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಂಕ್ಷಿಪ್ತವಾಗಿ ಹೇಳೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಬೆಂಗಳೂರು ಒಂಥರ ವಿಶೇಷವಾದಂಥ ನಗರ ಅಂತ ಹೇಳಿದರೆ ಖಂಡಿತ ತಪ್ಪಾಗೋದಿಲ್ಲ. ಏಕೆಂದರೆ ಇಲ್ಲಿ ಯಾವುದೇ ಒಂದು ಹಳೆ ಕಟ್ಟಡ ಇರಲಿ, ಯಾವುದೇ ಒಂದು ದೇವಸ್ಥಾನ ಇರಲಿ, ಹಳೆಯ ದೇವಸ್ಥಾನ, ಅದಕ್ಕೆ ಹೋದರೆ ಅದರದ್ದೇ ಆದಂಥ ಇತಿಹಾಸ ಸಿಗುತ್ತೆ. ಪ್ರತಿಯೊಂದು ಗಲ್ಲಿಗೂ ಕೂಡ ಅದರದ್ದೇ ಆದಂಥ ಇತಿಹಾಸಗಳು ಸಿಗ್ತಾ ಹೋಗುತ್ತೆ. ಎಷ್ಟು ಬಗೆದರೂ ಮತ್ತೆ ಮತ್ತೆ ಸಿಗುತ್ತೆ ಅಂತೀವಲ್ಲ ಹಾಗೆ, ಅಕ್ಷಯ ಪಾತ್ರೆ ಅಂತೀವಲ್ಲ ಹಾಗೆ, ಎಷ್ಟು ಇದರ ಇತಿಹಾಸ ತೆಗಿತಾ ಹೋದರೂ ಕೂಡ ಹೊಸ ಹೊಸ ವಿಷಯಗಳು ನಮ್ಮ ಗೋಚರಕ್ಕೆ ಬರುತ್ತೆ. ಏಕೆಂದರೆ ನಾನು 2006ರಲ್ಲಿ ಒಂದು ಪೈಲ್ವಾನರ ಜಗತ್ತಿನಲ್ಲಿ ಅಂತ ಒಂದು ಪುಸ್ತಕ ಬರೆದೆ. ಅದರಲ್ಲಿ ಬೆಂಗಳೂರು ಬಗ್ಗೆ ಎಲ್ಲ ಹೇಳ್ತಾ ಹೋಗ್ತೀನಿ. ಸಾಕಷ್ಟು ನಾನು ಅಧ್ಯಯನ ಮಾಡ್ತಾ ಅದರ ಮೂಲಕವಾಗಿ ಕೆಲವಷ್ಟು ಬರೆದೆ. ಇತ್ತೀಚೆಗೆ ನೆನೆ ಮನವೇ ಅಂತ ಒಂದು ಪುಸ್ತಕ ಬರೆದೆ. ಅದರಲ್ಲೂ ಕೂಡ ಸಾಕಷ್ಟು ಬೆಂಗಳೂರು ಬಗ್ಗೆ ಬರೆದಿದ್ದೀನಿ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಒಂಥರಹ ಭಾಳ ಸಮೃದ್ಧಿಯಾಗಿ ವಿಷಯಗಳು ಸಿಗುತ್ತೆ. ನಡೆದ ಘಟನೆಗಳಿರಬಹುದು, ಯಾವುದೇ ವಿಷಯಕ್ಕೆ ತಗೊಳ್ಳಿ, ಇತಿಹಾಸಕ್ಕೆ ಸಂಬಂಧಪಟ್ಟಿದ್ದು, ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದು, ಕ್ರೀಡೆಗಳಿಗೆ ಸಂಬಂಧಪಟ್ಟಿದ್ದು, ಎಲ್ಲ ರೀತಿಯೂ ಸಿಗ್ತಾ ಹೋಗುತ್ತೆ ಬೆಂಗಳೂರಿನಲ್ಲಿ. ಕ್ರೀಡೆಗಳಿಗೂ ಒಂದು ಕಾಲದಲ್ಲಿ ಬಹಳ ಪ್ರೋತ್ಸಾಹ ಇರ್ತಾಯಿತ್ತು. ಇಷ್ಟು ಆಧುನಿಕವಾಗಿ ಬೆಳೀತಿದೆ ಅನ್ನುವಂಥ ಭಾವನೆ ಇದ್ದರೂ ಕೆಲವೇ ವರ್ಷಗಳ ಹಿಂದೆನೂ ಎಲ್ಲೆಲ್ಲೂ ಬೆಂಗಳೂರಿನಲ್ಲಿ ಚಿಕ್ಕಪೇಟೆ, ಬಳೆಪೇಟೆ, ಅರಳೇಪೇಟೆ ಮತ್ತು ಗಾಣಿಗರ ಪೇಟೆ, ತಿಗಳ್ರ ಪೇಟೆ, ಈ ಪೇಟೆಗಳೆಲ್ಲ ಬರುತ್ತಲ್ಲ, ಅಲ್ಲೆಲ್ಲನೂ ಕೂಡ ಪ್ರತಿ ಗಲ್ಲಿಗೂ ಒಂದೊಂದು ಗರಡಿ ಮನೆಗಳು ಇರ್ತಾಯಿತ್ತು. ಹೀಗೆ ಹಲವಾರು ವಿಷಯಗಳಲ್ಲಿ ನಾವು ಬೆಂಗಳೂರಿನ ಒಂದು ವಿಶೇಷತೆಯನ್ನು ಕಾಣ್ತಾ ಹೋಗ್ತೀವಿ. ಬೆಂಗಳೂರಿನಲ್ಲಿ 100 ಕೆರೆಗಳಿದ್ದವು. ಕೆಲವೇ ವರ್ಷಗಳ ಹಿಂದೆ, ಒಂದು 15-20 ವರ್ಷದ ಹಿಂದೆ ಬೆಂಗಳೂರು ಸುತ್ತಮುತ್ತ ಎಲ್ಲೆಲ್ಲಿ ನೋಡಿದ್ರೂ ತೋಟಗಳನ್ನು ನಾವು ನೋಡ್ತಾ ಇದ್ವಿ. ಅಷ್ಟೊಂದಿತ್ತು ಎಲ್ಲ ಕಡೆನೂ. ಅಲ್ಲಲ್ಲೇ ಸಣ್ಣ ಸಣ್ಣ ಕುಂಟೆಗಳು ಕಾಣೋದು, ಸಣ್ಣ ಸಣ್ಣ ಚಿಕ್ಕ ಕೆರೆಗಳಲ್ಲದೆ ದೊಡ್ಡ ದೊಡ್ಡ ಕೆರೆಗಳು ಅಲ್ಲಲ್ಲೇ ಕಾಣಿಸ್ತಾ ಇರೋದು. ಕಾಲಘಟ್ಟದಲ್ಲಿ ಬದಲಾವಣೆ ಆಗ್ತಾ ಹೋಗಿದೆ. ಈಗ ಸಿಲಿಕಾನ್ ಸಿಟಿಯಾಗಿದೆ. ಆ ಹಾಡು ಬೆಳೆದಿದೆ ನೋಡ ಬೆಂಗಳೂರು ನಗರ, ಸಂಸ್ಕೃತಿ ಕಲೆಗಳ ಹೆಮ್ಮೆಯ ನಗರ ಅಂತ ಪಾಪ ಬರೀತಾರೆ. ಕವಿಯ ಆಶಯ ಅದು. ಹಾಗಿರಬೇಕು, ಹಾಗೆ ಬೆಳೀಬೇಕು ಅಂತ ಕನ್ನಡ ಭಾಷೆಯನ್ನು ಅಲ್ಲಿ ಹೇಳ್ತಾ ಹೋಗ್ತಾರೆ. ಆದರೆ ಒಂದು ಪ್ರಶ್ನೆ, ಕಡೆಯಲ್ಲಿ ಒಂದು ಸಾಲು ಹೇಳ್ತಾರೆ, ಬೆಂಗಳೂರು ಕನ್ನಡಿಗರ ಕೈಗನ್ನಡಿ, ಅದು ನಿನ್ನದೆಂದು ಹೆಮ್ಮೆ ಪಡು ನೋಡಿ ಅಂತ. ಅಲ್ಲೇ ಸ್ವಲ್ಪ ಅನುಮಾನ ಬರುತ್ತೆ. ಕಾರಣ ಏನಂದರೆ ಇವತ್ತಿನ ದಿವಸ ಬೆಂಗಳೂರು ಕನ್ನಡಿಗರ ಕೈನಲ್ಲಿ ಇದೆಯಾ ಅನ್ನೋದೊಂದು ಪ್ರಶ್ನೆ. ಅನೇಕ ಕಂಪನಿಗಳಲ್ಲಿ ಕನ್ನಡಿಗರೇ ಎಲ್ಲ ಕೆಲಸ ಮಾಡುವಂಥವ್ರು ತಗೊಳ್ಳಲ್ಲ. ಅನೇಕ ಕಡೆ ಕನ್ನಡ ಸಂಸ್ಕೃತಿ ಕಾಣೋದೇ ಇಲ್ಲ.
ಅನೇಕ ಕಡೆ ಕನ್ನಡ ಭಾಷೆಗಳನ್ನು ಮಾತಾಡೋ ಜನವೇ ಸಿಗಲ್ಲ. ಅನೇಕ ಕಡೆ ಕನ್ನಡ ಭಾಷೆಯ ಬಳಕೆಯೇ ಇಲ್ಲ. ಈ ಒಂದು ಪರಿಸ್ಥಿತಿಗೆ ಬೆಂಗಳೂರು ತಲುಪಿದೆ. ಏನೇ ಆಗಲಿ, ಬೆಂಗಳೂರು ಒಂದು ವಿಶಾಲವಾಗಿ ಬೆಳೆದಿದೆ ಅಂತ ಖಂಡಿತವಾಗಲೂ ನಾವು ಹೇಳ್ಬೋದು. ಈ ಒಂದು ಬೆಂಗಳೂರಿಗೆ ಸಂಬಂಧಿಸಿದಂತೆ ಬೆಳೆದಿದೆ ನೋಡ ಬೆಂಗಳೂರು ನಗರ. ಈ ಒಂದು ಗೀತೆಯನ್ನು ಶ್ರೀ ಮಂಜುನಾಥ್ ಅವರು ಹಾಡ್ತಾರೆ, ಕೇಳೋಣ ಅಲ್ವಾ? ಬೆಳೆದಿದೆ ನೋಡ ಬೆಂಗಳೂರು ನಗರ, ಸಂಸ್ಕೃತಿ ಕಲೆಗಳ ಹೆಮ್ಮೆಯ ನಗರ, ಕಣ್ಣಿಗೆ ಕಾಣುವ ಅಂದದ ಸೌಧ, ಕನ್ನಡ ನಾಡಿನ ವಿಧಾನಸೌಧ. ಬೆಳೆದಿದೆ ನೋಡ ಬೆಂಗಳೂರು ನಗರ. ಪ್ರವಾಸಿ ಜನಗಳ ಮೋಹಕ ನಗರ, ಕನ್ನಡ ಕವಿಗಳ ಮೆಚ್ಚಿನ ನಗರ, ಭಾರತ ಮಾತೆಯ ಮಕುಟದಲ್ಲಿ ಬೆಳಗುವ ರತ್ನದ ತೆರದಲ್ಲಿ, ಭಾರತ ಮಾತೆಯ ಮಕುಟದಲ್ಲಿ ಬೆಳಗುವ ರತ್ನದ ತೆರದಲ್ಲಿ, ಬೆಳಗುವ ರತ್ನದ ತೆರದಲ್ಲಿ. ಬೆಳೆದಿದೆ ನೋಡ ಬೆಂಗಳೂರು ನಗರ, ಸಂಸ್ಕೃತಿ ಕಲೆಗಳ ಹೆಮ್ಮೆಯ ನಗರ, ಕಣ್ಣಿಗೆ ಕಾಣುವ ಅಂದದ ಸೌಧ, ಕನ್ನಡ ನಾಡಿನ ವಿಧಾನಸೌಧ. ಬೆಳೆದಿದೆ ನೋಡ ಬೆಂಗಳೂರು ನಗರ. ಬೆಂಗಳೂರು ಕನ್ನಡಿಗರ ಕೈಗನ್ನಡಿ, ಇದು ನಿನ್ನದೆಲ್ದು ಹೆಮ್ಮೆ ಪಡು ನೀ ನೋಡಿ.